ನಮಸ್ಕಾರ. ಇಂದು ಪ್ರೆಸ್ಟೀಜ್ ಅವರು ಎಂಡ್ಯೂರಾ ಅಂತ ಒಂದು ಹೊಸ ಮಿಕ್ಸರ್ ಗ್ರೈಂಡರ್ ಇವತ್ತು ಪೈ ಇಂಟರ್ನ್ಯಾಷನಲಲ್ಲಿ ಲಾಂಚ್ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಪರ್ಟಿಕ್ಯುಲರ್ ಮಿಕ್ಸರ್ ಗ್ರೈಂಡರ್ನಲ್ಲಿ ಒಳ್ಳೆ ಫೀಚರ್ಸ್ಗಳು ಸಹ ಇದೆ. ಕಸ್ಟಮರ್ಗೆ ಒಳ್ಳೆ ಇದರಿಂದ ಬೆನಿಫಿಟು ಆಗುತ್ತೆ, ಬಾಳಿಕೆನೂ ಚೆನ್ನಾಗಿ ಬರುತ್ತೆ, ರೀಸನಬ್ಲಿ ಪ್ರೈಸ್ಡು ಸಹ ಇದೆ. ಸ್ಪೆಷಲ್ ಬೇರಿಂಗ್ ಅಲ್ವಾ, ಬಾಲ್ ಬೇರಿಂಗ್ ಬಂದಿದೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ವಾಯ್ಸು ಸ್ವಲ್ಪ ನಾಯ್ಸಸ್ಸು ಕಮ್ಮಿ ಇರುತ್ತೆ, ಸೈಲೆಂಟ್ ಆಗಿರುತ್ತೆ. ಅದ್ರ ಜೊತೆಗೆ ಬೇರೆ ಸುಮಾರು ಫೀಚರ್ಸ್ಗಳು ಇದೆ. ಇವತ್ತು ನಾವು ಎಂಡ್ಯೂರಾ ಪ್ರೋ ಅನ್ನೋ ಮಿಕ್ಸಿ 1000 ವಾಟ್ಸ್ ಮಿಕ್ಸಿ ಲಾಂಚ್ ಮಾಡ್ತಾ ಇದ್ದೀವಿ. ಇದು ಬಂದು ಪೈಯಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಇಟ್ಸ್ ಫಸ್ಟ್ ಆಫ್ ಇಟ್ಸ್ ಕೈಂಡ್ ಲಾಂಚ್ ಇನ್ ಎನಿ ರೀಜ್ನಲ್ ಅಕೌಂಟ್. ರೀಜ್ನಲ್ ಅಕೌಂಟ್ ಅಂದರೆ ಈಗ ಬೇರೆ ಲಾರ್ಜ್ ಫಾರ್ಮ್ಯಾಟ್ ಸ್ಟೋರ್ಸ್ ಅವೆಲ್ಲ ನೋಡಿದ್ರು ಪೈಯಲ್ಲಿ ಫಸ್ಟ್ ಲಾಂಚ್ ಮಾಡ್ತಾ ಇದ್ದೀವಿ. ಇದೇನು ಅಂದರೆ 1000 ವಾಟ್ಸ್ ಮಿಕ್ಸಿ. ಇದು ಬಂದು ಫಸ್ಟ್ ಇನ್ ದ ಇಂಡಸ್ಟ್ರಿ ಬಾಲ್ ಬೇರಿಂಗ್ ಮೋಟರಲ್ಲಿ ಲಾಂಚ್ ಮಾಡ್ತೀವಿ. ಬಾಲ್ ಬೇರಿಂಗ್ ಅಂದರೆ ಏನು ಅಂದರೆ ಸೌಂಡ್ ತುಂಬ ಕಡಿಮೆ ಇರುತ್ತೆ, ಪ್ಲಸ್ ಡ್ಯೂರಬಿಲಿಟಿ ಲೈಫ್ ಚೆನ್ನಾಗಿರುತ್ತೆ. ಸೊ ಅದು ಒಂದು ಸ್ಪೆಷಾಲಿಟಿ ಮಿಕ್ಸಿಯಲ್ಲಿ. ಅದಲ್ಲದೆ ದಿಸ್ ಕಮ್ಸ್ ವಿತ್ 6 ಜಾರ್ ಮಿಕ್ಸಿ ವಿತ್ ಆಟಾ ನೀಡಿಂಗ್ ಆ್ಯಂಡ್ ಆಲ್ ಅದರ್ ಜಾರ್ಸ್. ಆ್ಯಂಡ್ ದಿಸ್ ಆಸ್ ಅ ಜ್ಯೂಸರ್ ಜಾರ್. ಈ ಜ್ಯೂಸರ್ ಜಾರ್ ಸ್ಪೆಷಾಲಿಟಿ ಏನು ಅಂದರೆ ಜ್ಯೂಸಿಂಗ್ ಮಾಡುವಾಗ ಎವ್ರಿ ಟೈಮ್ ಜಾರ್ ತೆಗಿಬೇಕಾಗಿಲ್ಲ, ಕಂಟಿನ್ಯೂಸ್ ಜ್ಯೂಸಿಂಗ್ ಮಾಡ್ಬೋದು. ಅಂದರೆ ಅದಕ್ಕೊಂದು ಟ್ಯಾಪ್ ಥರ ಇದೆ, ಜ್ಯೂಸ್ ಆಚೆ ಬರ್ತಾ ಇರುತ್ತೆ ಆ್ಯಂಡ್ ಯು ಕ್ಯಾನ್ ಕಂಟಿನ್ಯೂ ಟು ಜ್ಯೂಸ್ ದ ಜಾರ್, ಜ್ಯೂಸ್ ದಿ ವೆಜಿಟೇಬಲ್ ಆರ್ ಎನಿ ಫ್ರೂಟ್ಸ್. And this is priced very nicely, value for money. 1000 watts at 750 watts price ಅಲ್ಲಿ ಕೊಡ್ತಾ ಇದ್ದೀವಿ ವಿತ್ ಆಲ್ ದೀಸ್ ಫೀಚರ್ಸ್. ಅರೌಂಡ್ 9800 ಆಗುತ್ತೆ ಇದು ಪ್ರೈಸು. MRP ಬಂದು 14,000 ಇದೆ. ಓಕೆ.